शांति सेवेयंब यज्ञदल्लि समिधयंते उरियुवा समिधयंते उरियुवा येय महाजलधि एडेगे सलिलवागि हरियुवा मूडल किरण सुद्दिवाहिनिगे स्वागत। ಕೊರೋನಾ ಎರಡನೇ ಅಲೆ ತೀವ್ರಗೊಂಡು ಸಾವು ನೋವಿನ ಸಂಖ್ಯೆ ಹೆಚ್ಚಾಗಿ ಕಂಡುಬರುತ್ತಿರುವುದು ತಮಗೆಲ್ಲ ತಿಳಿದ ವಿಚಾರ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಸೋಂಕಿತರು ಹೆಚ್ಚಾಗಿ ಕಂಡುಬರುತ್ತಿರುವ ಹಿನ್ನೆಲೆ ರಾಜ್ಯ ಸರ್ಕಾರ ಲಾಕ್ಡೌನ್ ಜಾರಿ ಮಾಡಿದ್ದು, ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಒಂದು ಹೊತ್ತಿನ ಊಟ ಸಿಗದೆ ಪರದಾಡುತ್ತಿರುವ ನಿರ್ಗತಿಕರಿಗೆ ಸೀತಾ ಫೌಂಡೇಶನ್ ಮಿಷನ್ ಇಂಡಿಯಾ ಬೆಂಗಳೂರು ಮತ್ತು ಮುಳುಬಾಗಿಲು ತಾಲೂಕಿನಲ್ಲಿ ಸಂಸ್ಥಾಪಕರಾದ ಸಿ ಸಂಪತ್ ಕುಮಾರ್ ಅವರ ತಂಡ, ಜನಪ್ರಿಯ ಮಾಜಿ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರು ಮಾಡಿರುವ ಅಪಾರ ಜನಸೇವೆಗೆ ಸ್ಫೂರ್ತಿಗೊಂಡು ಇವರ ಪ್ರೇರಣೆಯಾಗಿ ತನ್ನ ತಂಡದ ಸದಸ್ಯರ ಸಹಾಯದಿಂದ ಬೆಂಗಳೂರು ಹಾಗೂ ಮುಳುಬಾಗಿಲು ತಾಲೂಕಿನ ಆಮ್ಲಿಕಲ್ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮದ ನಿರ್ಗತಿಕರಿಗೆ ಹಾಗೂ ಮುಳುಬಾಗಿಲು ತಾಲೂಕಿನ ಪತ್ರಕರ್ತರಿಗೆ ದಿನಸಿ ವಿತರಣೆ ಮಾಡಿ ಇನ್ನೂ ಮುಂದುವರಿಸುವುದಾಗಿ ಸೀತಾ ಫೌಂಡೇಶನ್ ಸಂಸ್ಥಾಪಕರಾದ ಸಿ ಸಂಪತ್ ಕುಮಾರ್ ಅವರು, ನಮ್ಮ ನೆಚ್ಚಿನ ಜನಪ್ರಿಯ ಮಾಜಿ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರ ಸೇವಾ ಮನೋಭಾವ ನನಗೆ ತುಂಬ ಇಷ್ಟವಾಗಿದ್ದು, ಕೋವಿಡ್ ಎರಡನೇ ಅಲೆಯಲ್ಲಿ ಸೀತಾ ಫೌಂಡೇಶನ್ ಮಿಷನ್ ಇಂಡಿಯಾ ಈ ಸೇವೆ ಮಾಡಲು ಮುಂದೆ ಬಂದಿದೆ ಎಂದು ತಿಳಿಸಿರುತ್ತಾರೆ. ವೀಕ್ಷಕರೇ, ಏನೇ ಆಗಲಿ, ಲಾಕ್ಡೌನ್ ಸಮಯದಲ್ಲಿ ಇಂತಹ ಸೇವೆ ಮಾಡುವವರು ಹಾಗೂ ಮುಂದೆ ಬರುವ ಸಂಘ ಸಂಸ್ಥೆಗಳನ್ನು ನಾವುಗಳು ಅಭಿನಂದನೆ ಮಾಡಲೇಬೇಕು. ಸೀತಾ ಫೌಂಡೇಶನ್ ತಂಡ ನಿರ್ಗತಿಕರಿಗೆ ದಿನಸಿ ಹಾಗೂ ಊಟದ ವ್ಯವಸ್ಥೆಯನ್ನು ಸಂಸ್ಥಾಪಕರಾದ ಸಿ ಸಂಪತ್ ಕುಮಾರ್ ಹಾಗೂ ಅವರ ತಂಡ ಚೈತನ್ಯ, ಟಿವಿ ಮಂಜು, ವಿಜಯ್ ಕುಮಾರ್, ಜಗದೀಶ್ ಹಾರ್, ನಾಗರಾಜ್ ಎಂ, ಎನ್ಎಸ್ ಮಂಜುನಾಥ್, ರಾಮಾಂಜಿ, ಸುಧಾಕರ್ ಮೂರ್ತಿ, ಎಂ ಮಂಜು, ಗೋಪಿ, ಎಂ ಕಿರಣ್ ಮುಂತಾದವರ ತಂಡ ಇದುವರೆಗೂ ಸುಮಾರು 25-35 ಲಕ್ಷದ ದಿನಸಿ ಊಟ, ಮಾಸ್ಕ್, ಸ್ಯಾನಿಟೈಸರ್, ಇನ್ನೂ ಅಗತ್ಯವಿರುವ ವಸ್ತುಗಳನ್ನು ತಲುಪಿಸುವುದಾಗಿ ತಿಳಿಸಿದ್ದಾರೆ. ಅವರಿಗೆ ಮೂಡಲ ಕಿರಣ ಧನ್ಯವಾದಗಳನ್ನು ತಿಳಿಸಿದ್ದೆ. ವರದಿ ಬಜರಂಗಿ ಚಲಪತಿ ಮೂಡಲ ಕಿರಣ ಸುದ್ದಿ. ಪತ್ರಕರ್ತರಿಗೆಲ್ಲ ವಂದನೆಗಳನ್ನು ತಿಳಿಸುತ್ತಾ, ಬೆಂಗಳೂರಿನ ಸಾಮಾಜಿಕ ಕಾರ್ಯಕರ್ತರಾದಂಥ ಸಂಪತ್ ರವರ ನೇತೃತ್ವದಲ್ಲಿ ಅವರು ಸೀತಾ ಫೌಂಡೇಶನ್ ಅನ್ನೋದೊಂದು ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ. ಆ ಸಂಸ್ಥೆಯ ಉದ್ದೇಶ ಏನಂದರೆ, ಎಲ್ಲ ರೀತಿಯ ಪತ್ರಕರ್ತರಿಗೆ ಅಂದರೆ ಅವ್ರ ಕಡೆಯಿಂದ ಒಂದು ಸಣ್ಣ ಸಹಾಯವನ್ನು ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಅವ್ರದ್ದೇನಂದರೆ ಅವರ ಒಂದು ಇದೇನಂದರೆ ಎಲ್ಲರಿಗೂ ಎಲ್ಲ ರೀತಿಯಲ್ಲೆಲ್ಲ ರೀತಿಯಾದಂಥ ಸಹಾಯಗಳು ಮಾಡ್ತಾಯಿದ್ದಾರೆ. ಆದರೆ ನಿರ್ದಿಷ್ಟವಾಗಿ ಪತ್ರಕರ್ತರಿಗಾಗಿ ಏನೂ ಮಾಡ್ತಾ ಇರಲಿಲ್ಲ. ಅದಕ್ಕೆ ಅವರ ಸಂಸ್ಥೆ ಕಡೆಯಿಂದ ಸಣ್ಣ ಕೊಡುಗೆಯಾಗಿ ಇದು ಆಹಾರದ ಕಿಟ್ಗಳನ್ನು ಕೊಟ್ಟಿದ್ದಾರೆ. ಅದನ್ನು ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಅದರ ವಿತರಣೆಯನ್ನು ಈಗ ನಮ್ಮ ಅಪ್ಪಾಜಿ ಗೌಡರು, ಪ್ರಕಾಶ್ ಮತ್ತು ಪುರುಷೋತ್ತಮ ಅವ್ರು ನಡೆಸ್ಕೊಡ್ಬೇಕು. ತೆಗೆದುಕೊಡಪ್ಪ ಎಲ್ರಿಗೂ. ಸೇವೆಯೆಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಲೋಕಹಿತದ ಕಾಯಕ ನಾಡಿಗ ಭಯದಾಯಕ ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆಯೆಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಭೇದವ ಅಳಿಸಿ ದೂರಗೊಳಿಸುವ ಹೊಚ್ಚು ರೋಷ ನೀಗುತ ಬಂಧು ಭಾವ ಬೆಳೆಸುವ ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ ಹೆಚ್ಚಿನಿಂದ ಮುಂದೆ ಸಾಗಿ ಪರದಿ ಗುರಿಯ ಸೇರುವ. ಸೇವೆಯೆಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.